ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಫ್ರೆಂಡ್ಸ್, ಈ ಚಿಕ್ಕ ಮಕ್ಕಳಲ್ಲಿ ಶೀತ, ಕೆಮ್ಮು ಹಾಗೆ ಜ್ವರ ಎಲ್ಲ ಆಗೋದು ಸಾಮಾನ್ಯ ಅಲ್ವಾ. ಅದು ನಮಗೆ ಜಾಸ್ತಿ ಭಯ ಆಗೋದು ಅಂದರೆ ಮಕ್ಕಳಲ್ಲಿ ಕೆಮ್ಮು ಸ್ಟಾರ್ಟ್ ಆದ ತಕ್ಷಣ. ಯಾಕೆಂದರೆ ಕೆಮ್ಮು ಸ್ಟಾರ್ಟ್ ಆದ ತಕ್ಷಣ ಮಕ್ಕಳ ಎದೆಯಲ್ಲಿ ಕಫ ಕಟ್ಕೊಂಡು ಬಿಡುತ್ತೆ. ಕಫ ಗಟ್ಟಿ ಆದರೆ ಅಂತ ಭಯ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಈ ಕಫ ಕರಗೋದಕ್ಕೆ ನಾನಿವತ್ತು ಒಂದು ಸಿಂಪಲ್ ಆದಂಥ ಮನೆಮದ್ದನ್ನು ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗಿದ್ರೆ ಬನ್ನಿ ಇವಾಗ ಈ ಕಫ ಕರಗೋದಕ್ಕೆ ಮನೆಯಲ್ಲಿ ಹೇಗೆ ಮನೆಮದ್ದನ್ನು ತಯಾರಿಸು ಅಂತೇಳಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನಮಗೆ ಈ ಮನೆಮದ್ದನ್ನು ರೆಡಿ ಮಾಡಲಿಕ್ಕೆ ಬೇಕಾಗಿರೋದು ಎರಡು ಇಂಗ್ರೀಡಿಯೆಂಟ್ಸು. ಒಂದು ನಿಂಬೆಹಣ್ಣು, ಇನ್ನೊಂದು ಕಲ್ಲು ಸಕ್ಕರೆ. ಈ ಕಲ್ಲು ಸಕ್ಕರೆ ಆಗಿರ್ಬೋದು ಮತ್ತು ನಿಂಬೆಹಣ್ಣು ಆಗಿರ್ಬೋದು, ಎರಡೂ ಕೂಡ ತುಂಬಾ ಒಳ್ಳೆಯದು ಮಕ್ಕಳ ಕಫ ಕರಗಿಸೋದಕ್ಕೆ. ಮತ್ತು ಮಕ್ಕಳಿಗೆ ಕಫ ಆದ ತಕ್ಷಣ ಗಂಟಲ್ಲಿ ತುಂಬ ಕಿರಿಕಿರಿ ಆಗುತ್ತೆ, ತುಂಬ ಹಠ ಮಾಡ್ತಾ ಇರ್ತಾರೆ ಮಕ್ಕಳು. ಮತ್ತು ಎದೆಯಲ್ಲಿ ಗೊರ ಸೌಂಡ್ ಬರ್ತಾನೆ ಇರುತ್ತೆ. ನೀವು ಮಕ್ಕಳಿಗೆ ಕಫ ಆಗಿದೆ ಅಂತ ಹೇಗೆ ತಿಳ್ಕೊಳ್ಬೇಕು ಅಂದರೆ, ಬೆನ್ನಿನ ಹತ್ತಿರ ಕಿವಿ ಇಟ್ಟು ಕೇಳ್ಬೋದು, ಅಲ್ಲಿ ಗೊರ ಸೌಂಡ್ ಬರ್ತಾ ಇರುತ್ತೆ. ಆ ತಕ್ಷಣವೇ ಈ ರೆಮಿಡಿನ ನೀವು ಟ್ರೈ ಮಾಡಿ ನೋಡಿ. ಇವಾಗ ನಾನು ನಿಂಬೆಹಣ್ಣಿನ ಜ್ಯೂಸನ್ನು ತೆಗಿತಾ ಇದ್ದೀನಿ ಕೈಯಿಂದಲೇ. ನಾನಿಲ್ಲಿ ಒಂದು ಅರ್ಧ ನಿಂಬೆಹಣ್ಣನ್ನು ತೆಗೆದುಕೊಂಡಿದ್ದೀನಿ. ನೋಡಿ ನಿಮಗೆ ಎಷ್ಟು ಬೇಕಾಗುತ್ತೆ ಅಂಥೇಳಿ. ಇಷ್ಟು ಕೂಡ ಬೇಕಾಗೋದಿಲ್ಲ, ಸ್ವಲ್ಪ ಸಾಕಾಗುತ್ತೆ ಮಕ್ಕಳಿಗೆ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಏಜ್ ವಾಯ್ಸ್ ನೋಡಿ ಹಾಕ್ಕೊಳ್ಬೋದು. ಇದನ್ನು 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಮಾತ್ರ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ನೀವು 1 ಟೀ ಸ್ಪೂನ್ ಹಾಕ್ಬೋದು. ಒಂದು 3 ರಿಂದ 4 ವರ್ಷದ ಮಕ್ಕಳಾದರೆ ನೀವು 2 ಟೀ ಸ್ಪೂನ್ ಹಾಕ್ಬೋದು. ಅಂದರೆ ಬೆಳಿಗ್ಗೆ 1 ಟೀ ಸ್ಪೂನ್ ಹಾಕ್ಬೋದು, ಹಾಗೆ ಸಂಜೆ 1 ಟೀ ಸ್ಪೂನ್ ಹಾಕ್ಬೋದು. ಫ್ರೆಂಡ್ಸ್, ನೀವು ಯಾವುದೇ ಒಂದು ಹೋಮ್ ರೆಮಿಡಿ ಆಗಿರ್ಬೋದು, ಒಂದು 3 ರಿಂದ 4 ದಿನ ಮಕ್ಕಳಿಗೆ ಹಾಕಿ ನೋಡಿ. ಸ್ವಲ್ಪವೂ ಕಮ್ಮಿ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಡಾಕ್ಟರ್ನ ಒಂದು ಸಾರಿ ಕನ್ಸಲ್ಟ್ ಮಾಡಿ. ಮತ್ತು ಇದನ್ನು ನೀವು ದೊಡ್ಡವರು ಕೂಡ ತಗೊಳ್ಬೋದು. ದೊಡ್ಡವರು 2 ರಿಂದ 3 ಸಾರಿ ಬೇಕಾದರೂ ತಗೊಳ್ಬೋದು. ಅಂದರೆ ಒಂದು ದಿನಕ್ಕೆ 2 ರಿಂದ 3 ಟೀ ಸ್ಪೂನ್ ಈ ರಸವನ್ನು ತಗೊಳ್ಬೋದು. ಫ್ರೆಂಡ್ಸ್, ಇದರ ಜೊತೆಗೆ ನೀವು ಇನ್ನೊಂದು ಇಂಪಾರ್ಟೆಂಟ್ ಆದ ವಿಷಯ ಏನನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂದರೆ, ಮಕ್ಕಳಲ್ಲಿ ಇವಾಗ ಶೀತ, ಕೆಮ್ಮು, ಜ್ವರ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಥವಾ ಬೇರೆ ಯಾವುದೇ ಒಂದು ಆರೋಗ್ಯದ ಸಮಸ್ಯೆ ಇರ್ಬೋದು. ಮಕ್ಕಳಿಗೆ ಸ್ಟಾರ್ಟ್ ಆದ ತಕ್ಷಣ ನೀವು ಮಾಡಬೇಕಾಗಿರೋದು ಇಷ್ಟೇ. ಏನು ಅಂದರೆ ಎದೆ ಹಾಲನ್ನು ಜಾಸ್ತಿಯಾಗಿ ನೀಡಬೇಕು ಮಕ್ಕಳಿಗೆ. ಎದೆ ಹಾಲು ಮಕ್ಕಳಿಗೆ ಒಂದು ರೀತಿ ಅಮೃತ ಇದ್ದಂಗೆ ಅಂತಲೇ ಹೇಳ್ಬೋದು. ಈ ಅಮೃತವನ್ನು ಜಾಸ್ತಿ ಕೊಟ್ಟವಾಗ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ರೋಗನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ರೋಗಾಣುಗಳ ವಿರುದ್ಧ ಹೋರಾಡುವಂಥ ಶಕ್ತಿ ಕೂಡ ಮಕ್ಕಳಲ್ಲಿ ಹೆಚ್ಚಾಗುತ್ತೆ. ಹಾಗಾಗಿ ಮಕ್ಕಳಲ್ಲಿ ಏನೇ ಒಂದು ಸಮಸ್ಯೆ ಬಂದಿರುತ್ತೆ ನೋಡಿ, ಆರೋಗ್ಯದ ಸಮಸ್ಯೆ, ಈ ಆರೋಗ್ಯದ ಸಮಸ್ಯೆ ಎಷ್ಟು ಬೇಗ ಬಂದಿದೆ ನೋಡಿ, ಅಷ್ಟೇ ಬೇಗ ಇದು ಕೂಡ ದೂರ ಆಗುತ್ತೆ. ಹಾಗಾಗಿ ಮಕ್ಕಳಲ್ಲಿ ಯಾವುದೇ ಆರೋಗ್ಯದ ಸಮಸ್ಯೆ ಕಾಣಿಸಿಕೊಳ್ತಾ ಇದೆ ಅಂದರೆ ತಾಯಂದಿರು ಸ್ವಲ್ಪ ಜಾಸ್ತಿಯಾಗಿ ಎದೆ ಹಾಲನ್ನು ಕೊಟ್ಟರೆ ಮಕ್ಕಳಿಗೆ ಅದರಿಂದ ಬೇಗ ವಾಸಿಯಾಗಲು ಕೂಡ ಹೆಲ್ಪ್ ಆಗುತ್ತೆ. ಐ ಹೋಪ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.